ಅನ್ನಭಾಗ್ಯ ಕೇಂದ್ರ ವರ್ಸಸ್ ರಾಜ್ಯ ಈಗ ಫೈಟ್ ನಡೀತಾ ಇದೆ. ಅನ್ನಭಾಗ್ಯದ ವಿಚಾರದಲ್ಲಿ 5 ಕೆಜಿ ಅಕ್ಕಿ ಇದ್ದಿದ್ದೀಗ 10 ಕೆಜಿ ಕೊಡ್ತೀವಿ ಅಂತ ಹೇಳಿದ್ದನ್ನ ಕೇಂದ್ರದವರು ಕೊಡ್ತಾ ಇಲ್ಲ ಅನ್ನುವಂತ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಗಂಭೀರವಾಗಿರುವಂತಹ ಆರೋಪವನ್ನ ಮಾಡಿದ್ದಾರೆ. ಸೊ ಅನ್ನಭಾಗ್ಯ ಕೇಂದ್ರ ವರ್ಸಸ್ ರಾಜ್ಯ ಸರ್ಕಾರ ಸಂಘರ್ಷಕ್ಕೆ ಇಳಿದಿರುವ ರೀತಿಯಲ್ಲಿ ಕಾಣಿಸಿಕೊಳ್ತಾ ಇದೆ. ಇದರಲ್ಲಿ ಹೇಳ್ತಾ ಇರುವಂತದ್ದು ಈಗ ಕೇಂದ್ರದವರು ಕೊಡ್ತಾ ಇಲ್ಲ ಅನ್ನುವಂತ ಮಾತನ್ನ ಈಗ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಅನ್ನಭಾಗ್ಯ ಕೇಂದ್ರ ವರ್ಸಸ್ ರಾಜ್ಯ ಸರ್ಕಾರದ ಸಂಘರ್ಷ ತುಂಬಾ ಜೋರಾಗೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕಾಂಗ್ರೆಸ್ನ 3ನೇ ಗ್ಯಾರಂಟಿಗೆ ಈಗ ಅಡ್ಡಿ ಆತಂಕ ಮನೆ ಮಾಡಿದೆ. ಸೊ ರಾಜ್ಯಕ್ಕೆ ಅಕ್ಕಿ ಕೊಡಲ್ಲ ಅಂತ ಕೇಂದ್ರ ಸರ್ಕಾರ ಹೇಳಿದೆ ಅನ್ನುವಂಥದ್ದನ್ನ ಈಗ ಮುಖ್ಯಮಂತ್ರಿಗಳು ಆರೋಪವನ್ನ ಮಾಡಿದ್ದಾರೆ. ಸೊ ಮುಕ್ತ ಮಾರುಕಟ್ಟೆ ದರದಲ್ಲಿ ಅಕ್ಕಿ ಕೊಡಲು ಕೇಂದ್ರ ಒಪ್ಪಿಕೊಂಡಿಲ್ಲ ಅಂತ ಹೇಳಿ, ಸೊ ಮುಕ್ತ ಮಾರುಕಟ್ಟೆಯಲ್ಲಿ ಅನ್ನುವಂಥದ್ದನ್ನ. ಸೊ ಹಾಗಿದ್ದಾಗ ಏನು ಕೇಂದ್ರ ರಾಜ್ಯದ ಮಧ್ಯೆ ಈಗ ಅಕ್ಕಿ ಗಲಾಟೆ ಈಗ ಆರಂಭವಾಗಿದೆ. ಇಲ್ಲಿಯವರೆಗೂ 5 ಕೆಜಿ ಅಕ್ಕಿಯನ್ನು ನೀಡಲಾಗ್ತಾ ಇತ್ತು. ನಾವು 10 ಕೆಜಿ ಕೊಡ್ತೀವಿ ಅನ್ನೋದನ್ನ ಕಾಂಗ್ರೆಸ್ ಹೇಳಿತ್ತು. ಆದರೆ ಎಲ್ಲಿಂದ ಕೊಡ್ತೀವಿ ಅನ್ನೋದನ್ನು ಹೇಳಿರಲಿಲ್ಲ. ಆಸ್ ಯೂಶ್ವಲ್ ಇದೇ ರೀತಿಯಲ್ಲಿ ಬರುತ್ತೆ ಅಂತ ಲೆಕ್ಕ ಹಾಕ್ಕೊಂಡಿದ್ರು. ಬಟ್ ಈಗ ಅದನ್ನ ಕೊಡ್ತಾ ಇಲ್ಲ. ಮುಕ್ತ ಮಾರುಕಟ್ಟೆಯಲ್ಲಿ ಪೂರೈಕೆಗೆ ಕೇಂದ್ರ ಒಪ್ಪಿಕೊಂಡಿಲ್ಲ. ಅಂದ್ರೆ ಮುಕ್ತ ಮಾರುಕಟ್ಟೆಯಲ್ಲಿ ಕೊಡೋದಾದ್ರೆ ಅದರ ಪ್ರೈಸ್ ಸ್ವಲ್ಪ ಕಡಿಮೆ ಇರುತ್ತೆ, ಹಾಗಾಗಿ ಅದು ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ. ಸೊ ಜೂನ್ 9ರಂದು ಅಕ್ಕಿಗಾಗಿ ಕೇಂದ್ರಕ್ಕೆ ಪತ್ರವನ್ನ ಬರೆಯಲಾಗಿತ್ತು. ಜೂನ್ 9ರಂದು ಅಕ್ಕಿಗಾಗಿ ಕೇಂದ್ರಕ್ಕೆ ಪತ್ರವನ್ನ ಬರೆಯಲಾಗಿದೆ. ಅವಾಗ ಜೂನ್ 12ರಂದು ಪೂರೈಕೆಗೆ ಕೇಂದ್ರ ಒಪ್ಪಿಕೊಂಡಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಕೇಂದ್ರ ಒಪ್ಪಿಕೊಂಡಿದೆ ಅನ್ನೋದು ಈಗ ಅದನ್ನು ಹೇಳ್ತಾ ಇರೋದು ಕೇಂದ್ರ ಒಪ್ಪಿಕೊಂಡಿದೆ ಅಂತ. ಕೆಜಿಗೆ 36.60 ರೂಪಾಯಿ ಅಂತೆ ಪೂರೈಕೆಗೆ ಒಪ್ಪಿಗೆಯನ್ನು ಕೊಟ್ಟಿತ್ತು ಸೊ FCI. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅದನ್ನು ಒಪ್ಪಿಕೊಂಡಿತ್ತು. ಅದಾದ ನಂತರ ಈಗ ಜೂನ್ 13ಕ್ಕೆ ಕೇಂದ್ರದಿಂದ ಮತ್ತೆ ಪತ್ರ ಬಂದಿದೆ, ಅದನ್ನು ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಮುಕ್ತ ಮಾರುಕಟ್ಟೆಯಲ್ಲಿ ರಾಜ್ಯಕ್ಕೆ ಅಕ್ಕಿ ಪೂರೈಕೆ ಸ್ಥಗಿತ ಅಂತ ಪತ್ರ ಬರೆದಿದ್ದಾರೆ. ಸೊ ಜೂನ್ 13ಕ್ಕೆ ಇದು ಬರುತ್ತೆ. ಸೊ ರಾಜ್ಯಕ್ಕೆ ಆಘಾತ ಉಂಟು ಮಾಡಿದೆ ಈಗ ಕೇಂದ್ರ ಆಹಾರ ನಿಗಮ FCI. ಸೊ ಈಗ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಕೊಡ್ತೀವಿ ಅಂತ ಹೇಳಿ ಈಗ ಯಾಕೆ ಕೊಡ್ತಾ ಇಲ್ಲ ನೀವು ಅಂತ ಹೇಳಿ, ಸೊ ಮುಕ್ತ ಮಾರುಕಟ್ಟೆಯಲ್ಲಿ ನಾವು ಕೊಡೋಕ್ಕಾಗೋದಿಲ್ಲ ಅಂತ ಕೇಂದ್ರ ಹೇಳ್ತಾ ಇದೆ. ಮುಕ್ತ ಮಾರುಕಟ್ಟೆಯಲ್ಲಿ ಮೂರನೇ ತಾರೀಕಿಗೆ ಆಗಲ್ಲ ಅಂತ ಪತ್ರ ಬರೆದಿದ್ದಾರೆ. ಸೊ ದಟ್ ಮೀನ್ಸ್ ಟು ಸೇ ಕೇಂದ್ರ ಸರ್ಕಾರ ರಾಜಕೀಯ ತೀರ್ಮಾನವನ್ನು ಮಾಡಿ ಅಕ್ಕಿ ಕೊಡಬಾರದು ಕರ್ನಾಟಕ ಸರ್ಕಾರ. ಇದರಿಂದ ಕರ್ನಾಟಕ ಸರ್ಕಾರಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಹೆಸರು ಬರುತ್ತದೆ. ಬಡವರ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಬಡವರು ಕೂಡ ಹಕ್ಕಿನ ಸ್ಕಟ್ಲು ಮಾಡಕ್ಕೆ ಹೊರಟಿದ್ದಾರೆ ಈಗ ಇವರು ಯಾರು, ಕೇಂದ್ರ ಸರ್ಕಾರದವರು. ಸೊ ಕೇಂದ್ರ ಸರ್ಕಾರ ಇದನ್ನ ರಾಜಕೀಯ ಮಾಡಕ್ಕೆ ಹೊರಟಿದ್ದಾರೆ. ಐ ರಿಪೀಟ್, ರಾಜಕೀಯ ಮಾಡಕ್ಕೆ ಹೊರಟಿದ್ದಾರೆ. ಇದರಲ್ಲಿ ರಾಜಕೀಯ ಮಾಡಬಾರ್ದಾಗಿತ್ತು. ಡೆಪ್ಟಿ ಜನರಲ್ ಮ್ಯಾನೇಜರ್ ಹೇಳಿದ್ದು ಹರೀಶ್ ಅಣ್ಣ ಅವರು 700,000 ಟನ್ ಅಕ್ಕಿ ಇದೆ ಅಂತ ಹೇಳಿದ್ದಾರೆ. ನಮಗೆ ನಮ್ಮ ಹತ್ರ ಸ್ಟಾಕ್ ಇವತ್ತು FCI 700,000 ಟನ್ ಅಕ್ಕಿ ಇದೆ ಅಂತ ಹೇಳಿದ್ದಾರೆ. 700,000 ಟನ್ ಅಕ್ಕಿ ಇಟ್ಕೊಂಡು ಈಗ ನಾವು ಡಿಸ್ಕಂಟಿನ್ಯೂ ಮಾಡಿದೀವಿ ಸ್ಟೇಟ್ಗಳಿಗೆ ಕೊಡೋದನ್ನ ಅಂತಂದ್ರೆ ವಾಟ್ ಇಸ್ ದಿ ಇಂಟೆನ್ಷನ್ ಬಿಹೈಂಡ್ ಇಟ್? ದಿ ಇಂಟೆನ್ಷನ್ ಈಸ್ ಸ್ಕಟಲ್ ದಿಸ್ ಪ್ರೋಗ್ರಾಮ್, ಸ್ಕಟಲ್ ದಿಸ್ ಪ್ರೋಗ್ರಾಮ್. ಯಾಕಂದ್ರೆ ಅವ್ರಿಗೆ ಇಲ್ಲಿ ಅಕ್ಕಿ ಸಿಕ್ಕಲ್ಲ, ತತ್ಕ್ಷಣಕ್ಕೆ ಅಕ್ಕಿ ಸಿಕ್ಕಲ್ಲ,